ಹಲೋ ವೀಕ್ಷಕರೇ, ನಾನು ಇವತ್ತು ನಿಮಗೆ ಶೀತ ಕೆಮ್ಮಿದ್ದು ಒಂದು ಕಷಾಯ ಹೇಳಿಕೊಡ್ತೇನೆ. ಗ್ಯಾಸನ್ನು ಆನ್ ಮಾಡ್ತೇನೆ. 1 ಗ್ಲಾಸಷ್ಟು ನೀರು ತೆಗೆದುಕೊಂಡು ಅದಕ್ಕೆ 2 ಲವಂಗ, 2 ಏಲಕ್ಕಿ, 1 ಇಂಚು ಶುಂಠಿ, 1/4 ಲಿಂಬೆ ತೆಗೆದುಕೊಂಡಿದ್ದೇನೆ. ಅದನ್ನು ಅರ್ಧ ಗ್ಲಾಸ್ ಆಗುವಷ್ಟು ನಾವು ಕುದಿಸಬೇಕು. ಈಗ ಅರ್ಧ ಗ್ಲಾಸ್ ನೀರಾಯಿತು. ಈಗ ನಾನು ಅದಕ್ಕೆ ರೆಡ್ ಲೇಬಲ್ ನ್ಯಾಚುರಲ್ ಕೇರ್ ಚಾವುಡಿಯನ್ನು ಸೇರಿಸ್ತೇನೆ. ಅದರಲ್ಲಿ ಅಶ್ವಗಂಧ, ಎಸ್ಟಿ ಮಧು, ತುಳಸಿ, ಏಲಕ್ಕಿ, ಜಿಂಜರ್ ಉಂಟು. ಅದಕ್ಕೆ ನಾನು ಅರ್ಧ ಚಮಚವನ್ನು ಹಾಕ್ತೇನೆ. ಜಾಸ್ತಿ ಬೇಯಿಸುವುದು ಬೇಡ. ನಾನು ಅದಕ್ಕೆ ಓಲೆ ಬೆಲ್ಲವನ್ನು ಹಾಕ್ತೇನೆ. ನಿಮಗೆ ಬೇಕಾದರೆ ಸಕ್ಕರೆಯನ್ನು ಹಾಕಿ. ಯಾವ ಬೆಲ್ಲ ಸಹ ಆಗ್ತದೆ. ನಾನು ಈಗ ಆಫ್ ಮಾಡ್ತೇನೆ.